ಹೌದು ನಾ ಹುಚ್ಚನ ಹುಚ್ಚರೊಳಗ ಮಹಾ ಹುಚ್ಚನ ತಂಗಿ ಸವಿತಾ ಎಲ್ಲಿದ್ದೀಯಮ್ಮ ಒಂದು ಸಲ ನಿನ್ನ ಮುಖ ತೋರ್ಸಮ್ಮ ತಂಗಿ அண்ணா அண்ணா தங்கி சவிதா எல்லிதியம்மா ஒன்னு சல நின்னு முக்க தோர்சம்மா தங்கி ನೋಡ್ಬೇಕು ಎಲ್ಲೇ ಮಾತಂಗಿ ಇದನ್ನು ಬಿಡ್ಬೇಕ ತಂಗಿ ಹಂಗಾಗಿ ನನಗೆ ಕಣ್ಣಿಗೆ ಕಾಣ್ತೀನಂದ್ರ ಈ ಕುಡಿದು ಬಿಟ್ಟು ಬಿಡ್ತೀನಿ ತಂಗಿ ಇದರಿಂದ ನನಗೆ ಲೈಫ್ ಇಲ್ವೇ ತಂಗಿ ನೀ ಕಾಣುವ ಸತ್ಯ ಆದ್ರ ಇದನ್ನ ಇವತ್ತಿಗೆ ಬಿಟ್ಟು ಬಿಡ್ತೀನಿ ಅಣ್ಣ ಅಣ್ಣ ಅಂದ್ರೆ ನಮ್ಮಣ್ಣ ಅಲ್ವೇನಲ್ಲ ಏಯ್ ಹಲ್ಕಟ್ ನನ್ನ ಮಗನ ಲೋಪರ್ ನನ್ನ ಮಗನ ನನ್ನ ತಂಗಿಗೆ ಇಷ್ಟ ಇಲ್ಲ ನಮ್ಮ ತಂಗಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನನಗೂ ಇಷ್ಟ ಇಲ್ಲ ಎಲ್ಲಾದ್ರೂ ಹಾಳಾಗಿ ಹೋಗು ತಂಗಿ ಏನು ಬಿಸಾಕಿ ಬಿಟ್ಟೆ ಏನಾದ್ರೂ ಕಾಣಮ್ಮ ಎಲ್ಲ ನಾನು ಬರುವುದಕ್ಕೆ ಆಗುದಿಲ್ಲ ಅಣ್ಣ ನಾವು ಸತ್ತು ಹೋಗಿದ್ದೇನೆ ನನ್ನನ್ನು ನೋಡುವುದಕ್ಕೆ ಆಗುದಿಲ್ಲ ಅಣ್ಣ ಹಾಗಾದ್ರೆ ನೀ ನನ್ನನ್ನು ನೋಡ್ತೀಯನು ಮಾತಂಗಿ ಅಣ್ಣ ನಾನು ಇಲ್ಲಿಂದ ನಿನ್ನನ್ನು ನೋಡ್ತಾ ಇದ್ದೇನೆ ನೀನು ಕುಡಿದು ನನ್ನ ಸಮಾಧಿಯ ಮೇಲೆ ಬಿದ್ದು ಅಳುವುದನ್ನು ನನಗೆ ಕಾಣ್ತಾ ಇದೆಯಣ್ಣ ಹೌದಣ್ಣಪ್ಪ ಹೌದಣ್ಣ ಅಣ್ಣ ಪ್ಲೀಸ್ ಮನೆಗೆ ಹೋಗಣ್ಣ ಮನೆಗೆ ತಂಗಿ ನನಗೆ ಮನೆಗೆ ಹೋದ್ರೆ ನೀತಿ ಬರಲ್ವೇ ಅಣ್ಣ ಅದು ಹಾಗಲ್ಲಣ್ಣ ಇದು ಸ್ಮಶಾನ ಇಲ್ಲಿ ದೇವ ಭೂತಗಳಿರ್ತವೆ ಅಣ್ಣ ಬೇಗನೆ ಮನೆಗೆ ಹೋಗಿ ಸೇರಿಕೊಂಡು ಬಿಡಣ್ಣ ದೇವ ಭೂತ ತಂಗಿ ಈ ಹುಚ್ಚನಿಗೆ ಕಾಣೋದು ಒಂದು ಅದು ನಿನ್ನ ರೂಪ ಮಾತ್ರ ತಂಗಿ ಅದು ನಿನ್ನ ಚಿತ್ರ ಮಾತ್ರವ ಆಯ್ತಣ್ಣ ನಿನ್ನ ಗೋಳಾಟ ನೋಡಲಾರದೆ ನಾನೀಗ ಬರ್ತಾ ಇದ್ದೇನೆ ಆದ್ರೆ ನಾನು ನಿನಗಷ್ಟೇ ಕಾಣಿಸಿಕೊಳ್ಳೋದ ನಾನು ನಿನಗಷ್ಟೇ ಕಾಣಿಸಿಕೊಳ್ಳೋದು ಆಯ್ತಮ್ಮ ಆ ಕೆಲಸ ಮೊದಲು ಮಾಡಮ್ಮ ಅಮ್ಮ ಬೇಗ ಕಾಣಮ್ಮ ತಂಗಿ ಈ ಸ್ಮಶಾನದಲ್ಲಿ ನೀನ್ ಈ ರೀತಿ ಕುಡಿದು ಬಿದ್ದು ಅಳ್ಳಾಡ್ತಾ ಇದ್ದಿಲ್ಲ ಎಂತ ಹುಚ್ಚ ಅಣ್ಣ ನೀನು ಎಂತ ಹುಚ್ಚ ತಂಗಿ ನೀ ಹುಚ್ಚ ತಂಗಿ ಬೇ ತಂಗಿ ನಾ ಹುಚ್ಚ ಅಲ್ಲುತ್ತೆ ತಂಗಿ ನೀ ನನಗೆ ಬೇಕಿದೆ
ತಂಗಿ ನಾನು ಚೆನ್ನಾಗಿದ್ದೇನಲ್ಲ ನನಗೂ ಕೂಡ ನಿನ್ನ ಯಾರಮ್ಮ ಅವರು ಅವರ ಹೆಸರು ಏನು ಬೇಯವ್ವ ಪಪ್ಪ ಸೂರ್ಯ ಹಿಂದ ಬಾ ಚಂದ್ರ ಅಂತ ಅಂದ್ರು ಅವರು ಚೆನ್ನಾಗಿ ನೋಡ್ಕೊತಾರೆ ತಾನೇ ಹೌದಲ್ಲ ಅವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಣ್ಣ ಹೊತ್ತಾಗ್ತಾ ಇದೆ ನೀನು ಮನೆಗೆ ಹೋಗಿ ನಿದ್ದೆ ಮಾಡಣ್ಣ ನಿದ್ದೆ ज्योति बर मन अ गुड नाइट अण्णा हुच्च यारिगो गुड नाइट हेळ्दाग्या हुच्च हुच्च अंत गंटे बिद्दान्रिव तायेन् दोड्ड शाने ना बाळ शाने ना मंदिगे याके गुड नाइट हेळ्दो अप्प भगवंत नानु तंगिगे हेळाके ಸ್ಮಶಾನದಲ್ಲೋ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇದೆಯಲ್ಲೋ ಬಾರ ಮನೆಗೆ ಹೋಗೋಣ ನಾನು ಮನೆಗೆ ಬರಲ್ಲ ಅಪ್ಪ ಬರಲ್ಲ ಲೇ ರವಿರಾಜ ನಿಮ್ಮ ಸ್ಮಶಾನದಲ್ಲಿ ನೀನು ಹಗಲಿರುಳು ಎನ್ನದೆ ಅನ್ನ ನೀರು ಬಿಟ್ಟು ಸಮಾಧಿ ಮೇಲೆ ಬಿದ್ದು ಹತ್ತು ಕರೆರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನು ಬಾರ ಮನೆಗೆ ಹೋಗೋಣ ಬಾರ यारो नीनु नो आवाज नो साउंड नन तंगी इ साउंड अंद्रागल्ला याकप्पा अंद्रवरु सुंदरवाद जगा रुद्र भूमि मक्कोंदालो होगले हलकट नाही होगले अय्यो विदिए इदेंता विचित्र लेखनप्प निनदु ಸ್ನೇಹಿತನನ್ನು ಗುರ್ತು ಹಿಡಿಯಲಾಗದೆ ಮಾಡಿದೆಯ ತಂದೆ ಎಷ್ಟೊಂದು ವಿಚಾರ ಮಾಡಿ ಬರೆದಿರುವ ತಂದೆ ನಮ್ಮಿಬ್ಬರ ಅನೇಹವರವನ್ನು ಅನ್ಯಾಯವನ್ನು ಕಂಡರೆ ಸಿಳಿದೇವೆ ಈ ಹುಲಿಗೆ ಹುಚ್ಚು ಹಿಡಿಸಿದೆಯ ಅಯ್ಯೋ ತಂದೆ ಮಾರುತೇಶ್ವರ ನೋಡಪ್ಪ ತಂದೆರು ನೋಡು ಸ್ಮಶಾನದಲ್ಲಿ ಹುಚ್ಚು ಹುಲಿ ತನ್ನ ಅರಿವಿಲ್ಲದೆ ಹೇಗೆ ಬಿದ್ದಿದೆ ಅಂತ ಶಶಾಂಕ ನನ್ನ ಅನ್ನನಲ್ಲಿ ಅಲ್ಲಿ ನೋಡಪ್ಪ ನಿನ್ನ ಅಣ್ಣನ ಅವಸ್ಥೆ ಏನು ಅಣ್ಣ ಅಣ್ಣ ಹೇಳಣ್ಣ ಶಶಾಂಕ ನನ್ನ ಅಣ್ಣನ ಸ್ಥಿತಿಯನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಶಶಾಂಕ ನೋಡಲಾಗುತ್ತಿಲ್ಲ ಹೌದಪ್ಪ ಪದ್ದೆಯನ್ನು ಕಳೆದುಕೊಂಡು ಹುಚ್ಚನಾಗಿರುವ ಅವನು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರೋನು ಅವನಿಗೆ ಸ್ಮಶಾನವಾದರೇನು ನಂದನವನವಾದರೇನು ಕಾಣಿಸೋದು ಒಂದೇ ಚಿತ್ರ ರಂಜಿತ್ ಒಂದೇ ಚಿತ್ರ ಶಶಾಂಕ ಈ ಸ್ಮಶಾನ ನೋಡಿದರೆ ನನಗೆ ಒಂಥರ ಭಯವಾಗ್ತಿದೆ ಅಂತದರಲ್ಲಿ ನನ್ನನ್ನ ನಿದ್ರೆ ಮಾಡುತ್ತಿದ್ದಾನೆ ಶಶಾಂಕ
ಪ್ರಜ್ಞೆಯನ್ನು ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಯೋಚನೆಗೆ ಸ್ಮಶಾನವಾದರೇನು, ನಂದನವನವಾದರೇನು? ಕಾಣಿಸುವುದೊಂದೇ ಚಿತ್ರ ರಂಜಿತ್, ಒಂದೇ ಶಶಾಂಕ. ನನ್ನ ಹಾಗೂ ತಂದೆಯ ನೆನಪಾದರೆ, ತಂಗಿಯಂತೂ ನನ್ನನ್ನು ಅಗಲಿ ದೂರ ಹೋದಳು. ಇದೊಬ್ಬ ಅನ್ನ ವಿಶಾಲವಾದ ಜೀವಿ ಪ್ರಪಂಚದಲ್ಲಿ ನಿರ್ಜೀವಿ ಆಗಿದ್ದಾನೆ. ಶಶಾಂಕ, ನನ್ನ ಆಕಾಶದಲ್ಲಿ ಪ್ರಕಾಶಿಸಿ ಭೂಮಿಗೆ ಬೆಳಕು ನೀಡುವ ಸೂರ್ಯನ ಸಾಟಿಯ ಸರಿ. ನಿಜ ರಜೆ, ನೀನು ಹೇಳುವ ಮಾತು ಅಕ್ಷರ ಸಹಿತ ಸತ್ಯ. ಸತ್ಯದ ಸತ್ವವನ್ನು ಹತ್ತುವ ತಿರುವ ಸತ್ಪುರುಷ ನೀ ನನ್ನ ರವಿರಾಜ. ಸತ್ಯವನ್ನು ಹತ್ತಿಕ್ಕಿ ಅನ್ಯಾಯದ ಮೆಟ್ಟಿಲನ್ನು ಮೆಟ್ಟಿ ಮೆರೆಯುತ್ತಿರುವ ಆ ಗೌಡನ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುವ ಗಂಡದೆ ಎಂದರೆ ಈ ರವಿರಾಜನೇ ಆ ಗೌಡನಿಗೆ ಸರಿಯಾದ ಬೇಲಿ. ಸತ್ಯವನ್ನು ಹತ್ತಿಕ್ಕಿ ಸುಳ್ಳನ್ನು ಎತ್ತಿ ಹಿಡಿಯುವ ಈ ಬಂಡ ಸಮಾಜದಲ್ಲಿ ಪುಂಡ ಪುಡಾರಿಗಳನ್ನು ಮಚ್ಚಿಂದ ಹೊಡೆದು ಸೊಕ್ಕನ್ನು ನಿಕ್ಕರಿಸಿ ಸತ್ಯವನ್ನು ಕಕ್ಕಿಸಿ ಅನ್ಯಾಯದ ಪರದಗೆ ಬೆಂಕಿ ಹಾಕಿದರೆ ಈ ಹುಚ್ಚುಹುಲಿ ರಚ್ಚಿಗೇಳಲೇಬೇಕು. ರಚ್ಚಿಗೆದ್ದು ಕಚ್ಚಬೇಕು ಆ ಗೌಡನಂತ ಹುಚ್ಚನಾಯಿಗಳನ್ನು. ಅಂದಾಗಲೇ ಈ ಸಮಾಜ ಶಾಂತಿ ಸೌಹಾರ್ದತೆ ನೆಲೆಯಾಗುವುದು. ಶಶಾಂಕ, ಆ ಗೌಡ ಎಂದಿದ್ದರು ನನ್ನ ಬೇಟೆ. ಶಶಾಂಕ, ಆ ಗೌಡ ನನ್ನ ವಂಶಕ್ಕೆ ಬೆಂಕಿಯಿಟ್ಟ ಆ ಗೌಡನ ವೃಂದವನ್ನು ಚಂಡಾಡಿದ್ದರೆ ನನ್ನ ಹೆಸರು ರಣರಂಗದ ರಂಜಿತಾಮ. ನಿಜ ರಂಜಿತ್, ನಿಜ. ನೀನು ಆ ಗೌಡನ ದಬ್ಬಾಳಿಕೆ ಮುರಿಯಬೇಕಾದರೆ ನೀನು ಸಿಡಿದಂತ ಸಿಪಾಯಿ ಆಗಲೇಬೇಕು. ಸಿಡಿದಳಿದೆ ಶಶಾಂಕ, ಸಿಡಿದಳಿದೆ. ಸೊಕ್ಕಿನ ಸಿರಿತನಕ್ಕೆ ಸಿಡಿದೆದ್ದು ಸವಾಲಸಿವ ಸಿಪಾಯಿನಾದರೆ ನೀನು ಅಂತಿಂತ ಸಿಪಾಯಿ ಅಲ್ಲ. 100 ಕೋಟಿ ಭಾರತೀಯರ ಭದ್ರತೆಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಜೀವನ ಹಂಗು ತೊರೆದು ಗುಂಡಿಗೆ ಗಂಡದೆ ಕೊಟ್ಟು ಗೆದ್ದು ಬಂದ ಸಿಪಾಯಿ, ಭಾರತೀಯ ಶಿಸ್ತಿನ ಸಿಪಾಯಿ. ಶಶಾಂಕ, ನನ್ನ ಹಾಗೆ ನನ್ನ ಸ್ನೇಹಿತರಾಗಿ ನನ್ನ ಅಣ್ಣ ತಮ್ಮಂದಿರಾಗಿ ಭಾರತಾಂಬೆಯ ಜಯಂತಿಯ ಪುತ್ರರೆನಿಸಿರುವ ಈ ನಮ್ಮ ವೀರ ಯೋಧರು ಕಾಶಿಯಲ್ಲಿ ಬಡಿದು ಹೋಗಿದ್ದಾರೆ. ಅಂತವರಲ್ಲಿ ಚೋಳಚಗುಡ್ಡದ ಶಿವಬಸಯ್ಯ ತನ್ನ ಸಂಸಾರವನ್ನೇ ಮರೆತು ಕಾರ್ಗಲ್ನಲ್ಲಿ ಬಡಿದು ಹೋಗಿದ್ದಾರೆ. ಅದೇ ರೀತಿ ಅಸಿಂಧಿಯ ಮಡಿವಾಳಪ್ಪ, ಹಿರೇಕೆರೂರಿನ ಸಿದ್ದನಗೌಡ ಪಾಟೀಲ್ ದೇಶದ ಸಲುವಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಕರುನಾಡಿನ ಕಚೇರಿಯ ಕಲಿಗೆ ಅಂತ ತ್ಯಾಗಜೀವಿ ಮಹಾನ್ ವ್ಯಕ್ತಿಗಳ ಹೆಸರು ಭಾರತೀಯ ರೀತಿಯಲ್ಲಿ ಅಚ್ಚರಿ ತ್ಯಾಗುಳಿಯಲಿ ಅಗ್ರಾಮರವಾಗಿ. ಅಂತ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಕಡಿಮೆ ಸರಿ. ನಮ್ಮ ನಾಡು ಮಹಾಕವಿಗಳ ನಾಡು ಅಷ್ಟೇ ಅಲ್ಲ, ಮಹಾವೀರರ ನಾಡು ನಮ್ಮ ಕನ್ನಡ ನಾಡು. ಹಾ ಶಶಾಂಕ್, ನಾನು ಆದಷ್ಟು ಬೇಗ ಅಣ್ಣನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲೇ ನನಗೆ ಪರಿಚಯದವರೊಬ್ರು ಮೆಂಟಲಿ ಸ್ಪೆಷಾಲಿಸ್ಟ್ ಡಾಕ್ಟರ್ ಇದ್ದಾರೆ, ಅಲ್ಲಿ ಹೋಗಿ ನಾನು ಅಣ್ಣನನ್ನು ತೋರಿಸಿಕೊಂಡು ಬರುತ್ತೇನೆ. ಆಯ್ತು ರಂಜಿತ್, ನೀನು ಆದಷ್ಟು ಬೇಗ ಬೆಳಗ್ಗೆ ನಿನ್ನ ಅಣ್ಣನನ್ನು ಕರೆದುಕೊಂಡು ಹಾಸ್ಪಿಟಲ್ ಹೋಗು. ಶಶಾಂಕ, ನಾನು ಅಣ್ಣನನ್ನು ಕರೆದುಕೊಂಡು ಹೋಗುತ್ತೇನೆ, ನೀನು ಬೇಗ ಮನೆಗೆ ನಡೆ. ಜ್ಯೋತಿ ಮನೆಯಲ್ಲಿ ಒಬ್ಬಳೇ ಇದ್ದಾಳೆ. ಆಯ್ತಪ್ಪ, ನಾನು ಹೋಗುತ್ತೇನೆ, ನೀನು ನಡೆ.